ಹಾಯ್ ಫ್ರೆಂಡ್ಸ್, ನಾನು ಮುದಸ್ಸಿರ್ ಟ್ಯಾಕಲ್ ಹೌಸಿಂದ. ಸೊ ಫ್ರೆಂಡ್ಸ್, ಸುಮಾರು ದಿವಸದಿಂದ ನಾನು ವಿಡಿಯೋ ಮಾಡಲಿಲ್ಲ, ಅಪ್ಲೋಡ್ ಮಾಡಲಿಲ್ಲ. ಯಾಕಂದರೆ ಆ ಥರ ಪ್ರಾಡಕ್ಟ್ಸ್ ಏನು ನನ್ನ ಹತ್ರ ಬರಲಿಲ್ಲ. ಸೊ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಬಂದಿಲ್ಲ. ಸೊ ಇವಾಗ ಸದ್ಯಕ್ಕೆ ಈ 3 ಪ್ರಾಡಕ್ಟ್ಸ್ ಬಂದಿದೆ. ಇದು ಬಂದ್ಬಿಟ್ಟು ಬರ್ಕ್ಲಿದು ಏನಿದು, ಇದು ಬರ್ಕ್ಲಿದು ಫುಸೈನ್ 206. ಓಕೆನಾ. ಇದು ರೀಲ್ ಬಂದ್ಬಿಟ್ಟು ಇಲ್ಲಿ ನೋಡಿ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾನೆ. ಇದ್ರದ್ದು ಗೇರ್ ರೇಷಿಯೋ ಬಂದ್ಬಿಟ್ಟು 5.2:1. ಆಮೇಲೆ ಡ್ರ್ಯಾಗ್ ಬಂದ್ಬಿಟ್ಟು ಇದ್ರದ್ದು 8 kg ಡ್ರ್ಯಾಗ್ ಕೊಟ್ಟಿದ್ದಾನೆ ನೋಡಿ. ಇಲ್ಲಿ 2 ಬಾಲ್ ಬೇರಿಂಗ್ ಕೊಟ್ಟಿದ್ದಾನೆ. ಎಲ್ಲ ಸ್ಪೆಸಿಫಿಕೇಶನ್ ಇದ್ರ ಬರ್ದಿದ್ದಾನೆ ನೋಡಿ. ಇದು ಅಲ್ಯೂಮಿನಿಯಂ ಸ್ಪೂಲ್ ಕೊಟ್ಟಿದ್ದಾನೆ. ಮೈಕ್ರೋ ಅಡ್ಜಸ್ಟ್ಮೆಂಟ್ ಸ್ಮೂತ್ ಡ್ರ್ಯಾಗ್ ಸಿಸ್ಟಮ್ ಕೊಟ್ಟಿದ್ದಾನೆ. ಪ್ರೀ ಲೋಡೆಡ್ ಮೋನೋಲೈನ್, ಅಂದ್ರೆ ಮೋನೋಲೈನ್ ಒಳಗಡೆನೆ ಇದೆ. ಅಂದ್ರೆ ನಾವು ತಂಗೂಸ್ ಹೇಳ್ತೀವಲ್ಲ ಲೈನು, ಅದು ನೋಡೋಣ ಇದರಲ್ಲಿ ಏನಿದೆ. ಸೊ ನೋಡಿ ರೀಲು, ಇದು ಆ ರೀಲು. ಸೊ ಇದು ಬಂದ್ಬಿಟ್ಟು ಹ್ಯಾಂಡಲ್ ಕೊಟ್ಟಿದ್ದಾನೆ, ಫೈಬರ್ ಹ್ಯಾಂಡಲೇ. ಇಂಟ್ರಿ ಚೇಂಜ್ ಕೊಟ್ಟಿದ್ದಾನೆ, ಯಾಕಂದ್ರೆ ನೀವು ಲೆಫ್ಟ್ ರೈಟ್ ಅದು ಎಲ್ಲ ಯೂಸ್ ಮಾಡ್ಕೊಳ್ಬಹುದು. ಸೊ ಇದ್ರದ್ದು ಲಾಕ್ ಬಂದ್ಬಿಟ್ಟು ರಿವರ್ಸ್ ಫಾರ್ವರ್ಡ್ ಲಾಕ್ ಬಂದ್ಬಿಟ್ಟು ಹಿಂದೆ ಕೊಟ್ಟಿದ್ದಾನೆ ನೋಡಿ. ಇದು ಬಂದ್ಬಿಟ್ಟು 700 ರೀಲ್ ಪ್ರೈಸು. 700 ಅಲ್ಲಿ ನಿಮಗೆ ಈ ರೀಲ್ ಬರ್ತಾ ಇದೆ. ಈ ರೀಲ್ ಬಂದ್ಬಿಟ್ಟು ನೋಡಕ್ಕೆ ಏನಂದ್ರೆ ಸ್ವಲ್ಪ ಲೈಟ್ ವೇಟ್ ಇದೆ, ಬಟ್ ಹೆವಿ ಕೆಲಸ ಮಾಡಂಗಿದೆ. ಇದ್ರದ್ದು ಸ್ಪೂಲ್ ಬಂದ್ಬಿಟ್ಟು ಮೆಟಲ್ದಲ್ವಾ, ಮೆಟಲ್ ಸ್ಪೂಲು. ಓಪನ್ ಮಾಡಿ ತೋರಿಸ್ತೀನಿ ಒಂದ್ಸತಿ. ನೋಡಿ, ಪ್ಯೂರ್ ಅಲ್ಯೂಮಿನಿಯಂ ಕೊಟ್ಟಿದ್ದಾನೆ. ಇದು ಸ್ಪೂಲ್. ಸೊ ಬಾಡಿ ಪೂರ್ತಿ ಹಾರ್ಡ್ ಫೈಬರ್ ಕೊಟ್ಟಿದ್ದಾನೆ. ಎಲ್ಲ ರೀಲ್ಸಲ್ಲಿ ಇದೆ ಫೈಬರ್ ಯೂಸ್ ಆಗೋದು. ಸೊ ಆ ಪ್ರಕಾರ ಕೊಟ್ಟಿದ್ದಾನೆ. ಸೊ ಇದು ಸೌಂಡ್ ನೋಡಿ, ಒಳ್ಳೆ ಸೌಂಡ್ ಇದೆ. ಏನಾದರೂ ಮೀನು ಎಳ್ಕೊಂಡು ಹೋದ್ರೆ ಸೌಂಡು ಚೆನ್ನಾಗೇ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಬರ್ಕ್ಲಿ ಅದು 206 ರೀಲು. ಇದು ಓನ್ಲಿ ನಿಮಗೆ ಬೀಳುತ್ತೆ 700 ರುಪೀಸು. ಸೊ 700 ಬಜೆಟಲ್ಲಿ ಚೆನ್ನಾಗಿ ಇದೆ ನನ್ನ ಪ್ರಕಾರ. ಸೊ ಇದು ಬೇಕಂದ್ರೆ ನೀವು ಆರ್ಡರ್ ಮಾಡ್ಬೋದು. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಯೋಲೋ ಒಂದು ಹೆಸರುವಾದ ಕಂಪನಿ. ಇದೂ ಒಳ್ಳೆ ರೀಲ್ಸ್ ಮಾಡ್ತಾರೆ ಇವರು, ಅಂದರೆ ಸ್ವಲ್ಪ ಕ್ವಾಲಿಟಿನೂ ಮೇಂಟೈನ್ ಮಾಡ್ತಾರೆ ನೋಡಿ. ಇದು ಬಂದ್ಬಿಟ್ಟು ಯೋಲೋ 5000 ಸೀರೀಸು. ಸ್ನೈಪರ್ ಎಲ್ಲ ಕಲರಿಂಗ್ ತುಂಬ ನೋಡೋಕ್ಕೆ ಚೆನ್ನಾಗಿದೆ. ಸೌಂಡ್ ನೋಡಿ, ಟ್ರ್ಯಾಕ್ ಸೌಂಡ್ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಸ್ನೈಪರ್ ಅಂತ. ಇದ್ದು ಎಲ್ಲ ಚೈನೀಸಲ್ಲಿ ಬರ್ತಿದ್ದಾನೆ. ಸೊ ಸುಮಾರಾಗಿ ಸ್ವಲ್ಪ ಹೇಳ್ತೀನಿ. ಅಲ್ಟ್ರಾ ಸ್ಲಿಮ್ ಬಾಡಿ, ಸ್ಟ್ರಾಂಗ್ ಲೈನ್ ಆರ್ಮ್, ಬ್ರಾಸ್ ಪಾಯ್ನನ್ ಗೇರ್, ಆಮೇಲೆ ಪವರ್ ಹ್ಯಾಂಡಲ್ ಕೊಟ್ಟಿದ್ದಾನೆ. ಎಕ್ಸ್ಟ್ರಾ ಸ್ಟ್ರಾಂಗ್ ಸಿಸ್ಟಮ್. ಗೇರ್ ರೇಷಿಯೋ ಬಂದ್ಬಿಟ್ಟು 5.1:1 ಕೊಟ್ಟಿದ್ದಾನೆ. ಬಾಲ್ ಬೇರಿಂಗ್ ಬಂದ್ಬಿಟ್ಟು 5 ಬಾಲ್ ಬೇರಿಂಗ್ಸ್ ಕೊಟ್ಟಿದ್ದಾನೆ. ಇದ್ರದ್ದು ತೂಕ ಬಂದ್ಬಿಟ್ಟು 372 ಗ್ರಾಮ್ಸ್ ಕೊಟ್ಟಿದ್ದಾನೆ. ಇದು 5000 ಲೈನು. ಕಾರ್ ಫಿಶಿಂಗ್ಗೆ ಚೆನ್ನಾಗಿದೆ ಲೈನ್ ಇದು. ಆಮೇಲೆ ಇದು ಯೋಲೋನಲ್ಲಿ ಇಷ್ಟ ಆಗೋದೇನಂದ್ರೆ, ಇದು ರೀಲ್ಸ್ ಬಂದ್ಬಿಟ್ಟು ಒರಿಜಿನಲ್ ಬರುತ್ತೆ ನಿಮಗೆ. ಇದು ಫಸ್ಟ್ ಥಿಂಗ್ ಬಂದ್ಬಿಟ್ಟು ಇದು ಲಾಕ್ ಸಿಸ್ಟಮ್ ತುಂಬ ಹೆವಿ ಕೊಟ್ಟಿದ್ದಾನೆ ನೋಡಿ. ಇದು ನನಗೆ ಯೋಲೋದಲ್ಲಿ ತುಂಬ ಇಷ್ಟ. ಅಂದರೆ ಜಾಸ್ತಿ ಲೈಫ್ ಬರುತ್ತೆ, ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ತುಂಬ ಲೈಫ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸ್ನೈಪರ್ 5000 ಯೋಲೋ ಬ್ರ್ಯಾಂಡ್ದು 1000 ರುಪೀಸ್ ಆಗುತ್ತೆ ನಿಮಗೆ. ಇದು 1000 ರುಪೀಸ್. ನೆಕ್ಸ್ಟ್ ಸೇಮ್ ಬಟ್ ಮಾಡೆಲ್ ಚೇಂಜ್ ಇದೆ. ಇದು ಬಂದ್ಬಿಟ್ಟು ಯೋಲೋ TFB 5000 ಇದು ಇದೆ ನೋಡಿ. ಇದು
ಯೋಲೋದಲ್ಲಿ ಎಲ್ಲಾದ್ರಲ್ಲೂ ಸೌಂಡ್ ಚೆನ್ನಾಗಿರುತ್ತೆ. ಟ್ರ್ಯಾಕ್ಸ್ ಸೌಂಡ್ ಬಂದ್ಬಿಟ್ಟು ನಿಮಗೆ ಬೆಲ್ ಅಲಾರ್ಮ್ ಫಿಟ್ ಮಾಡೋದು ಅವಶ್ಯಕತೆನೇ ಇರಲ್ಲ, ಆ ಥರ ಸೌಂಡ್ ಕಿಚ್ಕೊಳುತ್ತೆ. ಇದು ಇಂಟರ್ಕಾಮ್ ಹ್ಯಾಂಡಲ್ಲು, ಲೆಫ್ಟ್ ರೈಟ್ ಮಾಡ್ಕೊಳ್ಬೋದು ಎಲ್ಲಾದ್ರಲ್ಲೂ. ಇದು ಮೆಟಲ್ ಸ್ಪೂಲು, ವೇವ್ ಸ್ಪಿನ್ ಅಂತ ಬಂದಿದೆ ನೋಡಿ, ಚೆನ್ನಾಗಿದೆ ನೋಡೋಕ್ಕೆ, ಸ್ಟೈಲಿಶ್ ಇದೆ ಈ ಯೋಲೋ ರೀಲ್ಸ್ ಬಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ನಿಮಗೆ ಇದೊಂದು ರಫ್ ಆಗಿ ಹೇಳ್ತೀನಿ ಸ್ಪೆಸಿಫಿಕೇಶನ್ಸು. ಇಲ್ಲಿದೆ ನೋಡಿ, ಇಲ್ಲಿ ಇದು ಬಂದ್ಬಿಟ್ಟು 3 ಸ್ಟೈನ್ಲೆಸ್ ಸ್ಟೀಲ್ ಬಾಲ್ ಬೇರಿಂಗು, ಗ್ರಾಫೈಟ್ ಫೋಲ್ಡೆಡ್ ಹ್ಯಾಂಡಲ್ಲು, ಅಂದರೆ ಗ್ರಾಫೈಟ್ ಹ್ಯಾಂಡಲ್ಲು ವಿತ್ ನಾಬ್, ಅಲ್ಯೂಮಿನಿಯಂ ಸ್ಪೂಲ್. ನಾನು ಹೇಳಿದಂಗೆ ಅಲ್ಯೂಮಿನಿಯಂ ಸ್ಪೂಲ್ ಕೊಟ್ಟಿದ್ದಾನೆ. ಫ್ರಂಟ್ ಆಕ್ಸ್ ಸಿಸ್ಟಮ್, ಮೆಟಲ್ ಪೇಂಟಿಂಗ್ ಚೆನ್ನಾಗಿದೆ. ಗೇರ್ ಸಿಸ್ಟಮ್, ಲೈನು ಕೊಟ್ಟಿದ್ದಾನೆ, ಯಾವ ಲೈನು ನೀವು ಯಾವ ಥರ ಎಷ್ಟು ಬೀಳುತ್ತೆ, ಎಷ್ಟು ಈ ಸ್ಪೂಲ್ನಲ್ಲಿ ಹಿಡ್ಕೊಳುತ್ತೆ ಎಲ್ಲ ಮೆನ್ಷನ್ ಇಲ್ಲಿ ಮಾಡಿದ್ದಾನೆ. ಆ ಪ್ರಕಾರ ನೀವು ಲೈನು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಸೊ ಇದು 5000. ಇದು ನಿಮಗೆ ಇವಾಗ ನಡೀತಾ ಇರೋದ್ರಲ್ಲಿ 1000 ರುಪೀಸು. ಸೊ ಒಳ್ಳೆ ರೀಲ್ಸ್ ಇದೆ, ಇವಾಗ ಬಂದಿದ್ದು ಅಪ್ಡೇಟ್ ಮಾಡಿದ್ದೀನಿ. ನಿಮಗೆ ಏನಾನ ಬೇಕಂದರೆ ಆರ್ಡರ್ ಮಾಡಿ. ನಮ್ಮ ಕರ್ನಾಟಕದಲ್ಲಿ ಥ್ರೂಔಟ್ ಇಂಡಿಯಾದಲ್ಲೂ ಸಪ್ಲೈ ಆಗುತ್ತೆ, ಸಪ್ಲೈ ಮಾಡ್ತೀನಿ. ಬಟ್ ಏನಂದರೆ ಇವಾಗ ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ನೀವು ಬುಕ್ ಮಾಡ್ಕೊಳ್ಳಿ. ಕೊರಿಯರ್ ಚಾರ್ಜಸ್ ಮೇ ಬಿ ನಿಮಗೆ 40 to 50 ರುಪೀಸ್ ಒಳಗಡೆ ಆಗುತ್ತೆ ಪರ್ ರೀಲ್ಗೆ. ಸೊ ಇದು ಬಂದುಬಿಟ್ಟು ನಿಮಗೆ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ. ಈ ರೀಲ್ ಬಂದುಬಿಟ್ಟು ನಿಮಗೆ 700. ಆಮೇಲೆ ಇದು ಯೋಲೋ ಸ್ನೈಪರ್ ಬಂದುಬಿಟ್ಟು ನಿಮಗೆ 1000 ರುಪೀಸು. ಇದು TFB ಯೋಲೋ 5000, ಇದು 1000 ರುಪೀಸ್. ಸೊ ಎಲ್ಲ ಕ್ಲಿಯರ್ ಆಯಿತು. ನೆಕ್ಸ್ಟ್ ಏನಾನ ಪ್ರಾಡಕ್ಟ್ ಬಂದರೆ ಅಪ್ಡೇಟ್ ಮಾಡ್ತೀನಿ, ನೀವು ಆರ್ಡರ್ ಮಾಡ್ಬೋದು. ರೀಲ್ಸ್ ಚೆನ್ನಾಗಿದೆ, ಸ್ಟಾಕು ತೋರಿಸ್ಬಿಡ್ತೀನಿ. ಯಾಕಂದರೆ ಇದು ನಮ್ಮದು ಅಂಗಡಿ ಬಂದುಬಿಟ್ಟು ಕೆಳಗಡೆ ಇದೆಯಲ್ಲ ನೋಡಿ, ಅದೇ ಆ ರೀಲ್ಸು, ಬರ್ಕಲಿ ರೀಲ್ಸು ಎಲ್ಲ ಸ್ಟಾಕ್ ಇದೆ, ಎಲ್ಲ ಕ್ಲೀನಾಗಿ ಪ್ಯಾಕಿಂಗ್ ಆಗಿ ನಿಮಗೆ ಕೊರಿಯರ್ ಆಗುತ್ತೆ. ಸ್ಟಾಕ್ ಇದೆ, ನೀವು ನೋಡ್ದಂಗೆ ಸ್ಟಾಕ್ ಎಲ್ಲ ಇದೆ, ಅಂಗಡಿಯಲ್ಲೂ ಸ್ಟಾಕ್ ಇದೆ. ಈ 3 ಮಾಡಲ್ಸು ನೀವು ಆರ್ಡರ್ ಮಾಡಿ, ನಿಮಗೆ ಆದಷ್ಟು ಬೇಗ ತಲುಪಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಥ್ಯಾಂಕ್ಸ್ ವಾಚಿಂಗ್. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಓಕೆ, ಥ್ಯಾಂಕ್ಸ್.